ಯೂಟ್ಯೂಬ್ನಲ್ಲಿ ಶಿವಮೊಗ್ಗದ ಸುದ್ದಿಗಳನ್ನು ನಿರಂತರವಾಗಿ ಪಡೆಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಇದು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ ಮನೆ ಮನೋರಂಜನೆ. ನಾನು ಶಶಾಂಕ್ ನಾರಾಯಣ. ಕಿರುಗೂರಿನ ಗಯ್ಯಾಳಿಗಳು 2016 ಬಿಡುಗಡೆಯಾದ ಸಿನಿಮಾ ಕಿರುಗೂರಿನ ಗಯ್ಯಾಳಿಗಳು. ಪೂರ್ಣಚಂದ್ರ ತೇಜಸ್ವಿಯವರ ಕಿರುಗೂರಿನ ಗಯ್ಯಾಳಿಗಳು ಕಾದಂಬರಿ ಆಧಾರಿತ ಚಿತ್ರ ಇದು. ಸಿನಿಮಾದ ಒಂದು ವಿಶೇಷ ಅಂತ ಅಂದರೆ ಕಾದಂಬರಿ ಇರೋದು ಮಲೆನಾಡಿನ ಹಿನ್ನೆಲೆಯಲ್ಲಿ, ಆದರೆ ಸಿನಿಮಾ ಮಾತ್ರ ಮಂಡ್ಯ ಭಾಷೆ ಅದು ಹಾಗೆ ಅದರ ಹಿನ್ನೆಲೆಯಲ್ಲಿ ಚಿತ್ರೀಕರಣಗೊಳ್ಳುತ್ತೆ. ಸಿನಿಮಾದ ನಿರ್ದೇಶಕಿ ಸುಮನಾ ಕಿತ್ತೂರ್ ಅವರು ಕೂಡ ಗ್ರಾಮೀಣ ಹಿನ್ನೆಲೆಯನ್ನು ಚೆನ್ನಾಗಿ ತಿಳಿದುಕೊಂಡವರಾದ್ದರಿಂದ ಸಿನಿಮಾದ ಹಕ್ಕಿಗಾಗಿ ಪೂರ್ಣಚಂದ್ರ ತೇಜಸ್ವಿಯವರ ಪತ್ನಿ ರಾಜೇಶ್ವರಿ ತೇಜಸ್ವಿಯವರನ್ನ ಕೇಳಿದಾಗ ಅವರು ಖುಷಿಯಿಂದ ಒಪ್ಪಿ ಸಿನಿಮಾದ ಹಕ್ಕನ್ನು ಕೊಡ್ತಾರೆ. ಸಿನಿಮಾ ಕಿರುಗೂರಿನ ಗಯ್ಯಾಳಿಗಳು ಕಾದಂಬರಿ ಆಧಾರಿತ ಚಿತ್ರ ಅನ್ನೋದರ ಜೊತೆಗೆ ಶ್ವೇತಾ ಶ್ರೀವತ್ಸವ್ ಅವರು ಮುಖ್ಯ ಭೂಮಿಕೆಯಲ್ಲಿ ಇರ್ತಾರೆ ಅನ್ನೋದು ಕೂಡ ಪ್ರೇಕ್ಷಕರ ಕುತೂಹಲಕ್ಕೆ ಕಾರಣವಾಗುತ್ತೆ. ಇನ್ನೇನು ಸಿನಿಮಾ ಬಿಡುಗಡೆ ಆಗಬೇಕು ಅಷ್ಟರಲ್ಲಿ ಸಿನಿಮಾಗೆ ಸೆನ್ಸಾರ್ ಸಮಸ್ಯೆ ಉಂಟಾಯಿತು. ಸಿನಿಮಾದಲ್ಲಿ ಬಳಕೆಯಾದ ಭಾಷೆಯ ಬಗ್ಗೆ ಸಿನಿಮಾ ಬಿಡುಗಡೆಗೂ ಮುಂಚೆನೆ ಪರ ಹಾಗೆ ವಿರೋಧದ ಚರ್ಚೆ ಶುರುವಾಯಿತು. ಆದರೆ ಸಿನಿಮಾ ಬಿಡುಗಡೆ ಆದ ನಂತರ ಸಿನಿಮಾದ ಬಗ್ಗೆ ತುಂಬ ಒಳ್ಳೆ ಪ್ರತಿಕ್ರಿಯೆ ಬರೋಕ್ಕೆ ಶುರುವಾಯಿತು. ನೀವು ಕಿರುಗೂರಿನ ಗಯ್ಯಾಳಿಗಳು ಪುಸ್ತಕವನ್ನು ಓದಿದ್ರು ಅಥವಾ ಓದಿದ್ರು ಸಿನಿಮಾ ಮಾತ್ರ ಹೊಸ ಅನುಭವ ಕೊಡುತ್ತೆ ಅನ್ನೋದನ್ನು ಮರಿಬೇಡಿ. ಸಿನಿಮಾ ಯೂಟ್ಯೂಬ್ನಲ್ಲಿದೆ, ಮರಿದೆ ನೋಡಿ.